ಊರಲ್ಲಿ ಒಣ ಕಸ ಹಸಿ ಕಸ ಅಂತ ಕುತ್ಕೊಂಡ್ಬಂದಿದ್ದೆ. ಅದೇನು ಕುತ್ಕೊಂಡ್ಬಂದಿದ್ದೆ ನಮಗೂ ಗೊತ್ತಿಲ್ಲ ಹಸಿ ಕಸ. ನಾವು ಏನು ಗಾಡಿ ನನಗತ್ತು, ಯಾಕಂದ್ರೆ ನಮ್ಮ ಮನೆಯಲ್ಲೂ ಬಂದಿದ್ದದು. ನಮ್ಮಮ್ಮ 2 ಡಬ್ಬಿ ಇಟ್ಕೊಂಡು ಗಾಡಿ ಹತ್ರ ಹೋಗಿ ಎಲ್ಲ ಚೆಲ್ತಿದ್ದಪ್ಪ ಒಣ ಕಸ ಹಸಿ ಕಸ ಅಂತ. ಅವಾಗ ನಮ್ಮಮ್ಮ ಕೇಳಿದೆ, ಅಮ್ಮ ಇದು ಯಾಕೆ ಒಣ ಕಸ ಹಸಿ ಕಸ ಅಂತ ಕೂತ್ಕೊಂಡು ಬಂದ್ರಿ? ಯಾಕಂದ್ರೆ ನಮ್ಮಮ್ಮ ಹೇಳ್ತು, ಯಾಕಂದ್ರೆ ಅದು ಬೀದಿಲಿ ಹಾಕಿದ್ರೆ ಅದು ಸೊಳ್ಳೆಗಳೆಲ್ಲ ಆಗಿ ದೊಡ್ಡ ಆಮೇಲೆ ಆಗಿ ನಮಗೆ ಕಚ್ಚುತ್ತೆ, ಆಮೇಲೆ ಕಾಯಿಲೆ ಆಗುತ್ತೆ. ಅದಕ್ಕೆ ಕರುಗಳೆಲ್ಲ ತಿಂಡಿ ಆಮೇಲೆ ಕರುಗಳೆಲ್ಲ ತಿಂಡಿ ಆಮೇಲೆ ಸತ್ತೋಗುತ್ತೆ ಉಸಿರು ಕೊಟ್ಟೆ. ಅದಕ್ಕೆ ನಮ್ಮಮ್ಮ ಹೌದಾ?